ಬಂಧುಗಳೇ, ಇತ್ತೀಚಿನ ದಿನದಲ್ಲಿ ಗುತ್ತಿಗೆದಾರರು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಯಾವುದೇ ಕಮಿಷನ್ನ ಬಗ್ಗೆ ಜನರಿಂದ ಹಾಗೂ ಬೇರೆ ಬೇರೆ ಮೀಡಿಯಾದಿಂದ ಕೇಳುತ್ತಿರುವ ವಿಷಯದ ಬಗ್ಗೆ ಸ್ಪಷ್ಟನೆ ನೀಡಲು ನಾವು ಇಲ್ಲಿ ಈ ಒಂದು ಎಲ್ಲರೂ ಒಟ್ಟಾಗಿದ್ದೇವೆ. ತಮಗೆ ಗೊತ್ತಿದ್ದ ಹಾಗೆ ಯಾಕೆ ನಾವು ಇದನ್ನು ಹೇಳ್ತಿದ್ದೇವೆ ಅಂದರೆ, ನಾವೀಗ ಉಡುಪಿ ಜಿಲ್ಲೆ ಅಥವಾ ಇಲ್ಲಿ ಎರಡು ಮೂರು ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೇವೆ. ಕೆಲಸ ಮಾಡ್ತಿರುವಾಗ ಎಲ್ಲ ಒಂದಷ್ಟು ತಿಳಿದವರು, ಬುದ್ಧಿಯ ಜೀವಿಗಳು ಅಥವಾ ಸ್ವಲ್ಪ ಸಮಾಜ ಬಗ್ಗೆ ಕಳಕಳಿ ಇರುವವರು ನಮ್ಮ ಹತ್ರ ಕೇಳ್ತಿದ್ದಾರೆ, ನೀವೆಲ್ಲ 40% ಕಮಿಷನ್ ಅಂತ ಎಲ್ಲ ಕಡೆ ಹೇಳ್ತಿದ್ದಾರೆ, ಆ ಕಮಿಷನನ್ನು ಕೊಟ್ಟು ನೀವು ಹೇಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನಾವು ಅದನ್ನು ಸ್ಪಷ್ಟನೆ ಕೊಡಬೇಕಾಗ್ತದೆ, ಇಲ್ಲರೆ ನಾವು ಸಹ ಅದರಲ್ಲಿ ಭಾಗಿಯಾಗಿದ್ದೇವೆ ಅಥವಾ ನಾವು ಅಷ್ಟು ಕಮಿಷನ್ ಕೊಟ್ಟು ಕೆಲಸ ಮಾಡ್ತಿದ್ದೇವೆ ಅನ್ನೋ ಒಂದು ಮಟ್ಟಕ್ಕೆ ಇದಿನ ವ್ಯವಸ್ಥೆ ಬಂದಿ ಅಂತ ಹೇಳಿ ಜನ ತಿಳ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಸ್ಪಷ್ಟನೆ ಏನಂದರೆ, ಉಡುಪಿ ಜಿಲ್ಲೆಯಲ್ಲಿ ಇವತ್ತಿಂದಲ್ಲ, ನಾವು ಸುಮಾರು ಒಂದು 25 ವರ್ಷದಿಂದ ಈ ಗುತ್ತಿಗೆದಾರ ಕಾಮಗಾರರನ್ನು ಮಾಡ್ತಿದ್ದಾರೆ. ಅದಕ್ಕಿಂತ ನಮ್ಮ ಸೀನಿಯರ್ಸ್ ಸುಮಾರು ಜನ ಇದೇ ವೃತ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಇರುವ ಯಾವುದೇ ಸುಮಾರು 25 ವರ್ಷದಿಂದ ಬಂದ ಯಾವುದೇ ಪಕ್ಷದ ಜನಪ್ರತಿನಿಧಿಗಳಿರ್ಬೋದು, ಯಾರೇ ಜನರಿರ್ಬೋದು, ನಮಗೆ ಅಂಥ ಯಾವುದೇ ಒಂದು ಕಮಿಷನ್ನ ಬಗ್ಗೆ ನಮ್ಮದು ಯಾವುದೇ ಒಂದು ಆರೋಪ ಇಲ್ಲ ಅಥವಾ ನಾವು ಅಂಥದ್ದಕ್ಕೆ ಯಾವುದಕ್ಕೂ ಯಾರೂ ನಮಗೆ ಅದರ ಬಗ್ಗೆ ಪೀಡನೆ ಇಲ್ಲ. ಮತ್ತು ನಾವಿಲ್ಲಿ ಎಲ್ಲರೂ ಕ್ವಾಲಿಟಿ ಕೆಲಸ ಮಾಡ್ತಾ ಏನು ಸರ್ಕಾರದ ನಿಯಮದ ಪ್ರಕಾರ ಪಾರದರ್ಶಕವಾಗಿ ಟೆಂಡರ್ ತಗೊಂಡು ನಮ್ಮ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. ಇದು ಹೇಳುವ ಇಂದಿನ ಮೊದಲ ಉದ್ದೇಶ ಅಂದರೆ, ನಮಗೆ ಇವತ್ತು ಸೈಟಲ್ಲಿ ಹೋಗಿ ಜನರನ್ನು ಫೇಸ್ ಮಾಡಿ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ನೀವು ಅಷ್ಟು ಕಮಿಷನ್ ಕೊಟ್ಟು ಹೇಗೆ ಕೆಲಸ ಮಾಡ್ತೀರಾ ಕೇಳಿದ ಕೂಡಲೇ ನಾವು ಅದರಲ್ಲಿ ಭಾಗಿದಾರರು ಅಂತಾಗ್ತದೆ. ಮತ್ತು ಇದು ನಮ್ಮ ಸ್ಪಷ್ಟನೆ ಈ ಬಗ್ಗೆ. ಇದು ಸಂಘದಲ್ಲಿ ಇದ್ದೇವ ಇಲ್ಲ ಅಂತ ವಿಷಯ ಅಲ್ಲ, ನಾವು ಉಡುಪಿಯ ಒಂದು ಗುತ್ತಿಗೆದಾರರಾಗಿ ನಾವು ಇದನ್ನು ನೋಡ್ತಾ ಇದ್ದೇವೆ. ಇದರಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ, ಈಗ ನಮ್ಮ ಸಣ್ಣ ಪುಟ್ಟ ಗುತ್ತಿಗೆದಾರರಿದ್ದಾರೆ, ಅವರೆಲ್ಲ ಪೇಮೆಂಟ್ ಇಲ್ಲದೆ ತುಂಬ ತೊಂದರೆ ಅನುಭವಿಸ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಲೋಕೋಪಯೋಗಿ ಇಲಾಖೆಯಲ್ಲಿ ಆಗುತ್ತಿರುವುದು ರಾಜ್ಯದ ಒಂದು 10% ಕೆಲಸ ಇರ್ಬೋದು, ಉಳಿದ 90% ನೀರಾವರಿ ಇಲಾಖೆ, ಬೃಹತ್ ನೀರಾವರಿ ಇಲಾಖೆ, ಇಲ್ಲೆಲ್ಲ 1000 ಕೋಟಿ ಕೆಲಸ ನಡೀತಾ ಇದೆ. ಇಲ್ಲಿ ಇದಕ್ಕೋಸ್ಕರ ಅಲ್ಲಿ ಕೆಲಸ ಮಾಡುವವರು ಒಂದು 10-20 ಜನ ದೊಡ್ಡ ಗುತ್ತಿಗೆದಾರ ಇರ್ಬೋದು, ಇಲ್ಲಿರುವ ಒಂದು 400-500 ಜನ ಇದರ ಹಿಂದುಗಡೆ ಸಫರ್ ಆಗ್ತಿದ್ದಾರೆ, ಅವರಿಗೆ ಪೇಮೆಂಟ್ ಸರಿಯಾಗಿ ಸಮಯಕ್ಕೆ ಬರ್ತಾ ಇಲ್ಲ. ಅದಕ್ಕಾಗಿ ನಾವು ಒತ್ತಾಯಿಸೋದೇನೆಂದರೆ, ಇಲ್ಲಿ ಎಲ್ಲ ಕ್ವಾಲಿಟಿ ಕೆಲಸ ಮಾಡಿ ಉಡುಪಿಯಲ್ಲಿ ಎಲ್ಲರೂ ಕೆಲಸವನ್ನು ಮಾಡ್ತಿದ್ದಾರೆ, ಅದರಷ್ಟಕ್ಕೆ ನಿಷ್ಠೆಯಿಂದ ಅದನ್ನು ಮಾಡ್ತಾ ಇದ್ದಾರೆ. ಬಟ್ ಇವರಿಗೆ ಪೇಮೆಂಟ್ ಸಿಗದವರೆಲ್ಲ ತೊಂದರೆ ಅನುಭವಿಸ್ತಿದ್ದಾರೆ, ಹಾಗೆ ಅವರು ನಮ್ಮ ಹತ್ರ ಒತ್ತಾಯ ಮಾಡ್ತಿದ್ದಾರೆ, ನೀವೇನು ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು, ಇಲ್ಲರೆ ಎಲ್ಲರಿಗೂ ಜನರಲೈಸ್ಡ್ ಫಾರ್ಮ್ಯುಲಾ ಮಾಡಿದರೆ ಆಗುವುದಿಲ್ಲ, ಇದು ಒಂದೊಂದು ಕಡೆ ತೊಂದರೆ ಆಗ್ತಿರ್ಬೋದು, ಅದರ ಬಗ್ಗೆ ನಮ್ಮದೇನು ತಕರಾರು ಇಲ್ಲ ಅಥವಾ ನಮ್ಮದೇನು ಸ್ಪಷ್ಟನೆ ಇಲ್ಲ. ನಾವು ನಮ್ಮ ಜಿಲ್ಲೆ ಬಗ್ಗೆ ನಾವು ನಮ್ಮ ಸ್ಪಷ್ಟನೆ. ನೋಡಿ, ನಾವು ಅಷ್ಟು ಉಂಟಾ ಇಷ್ಟು ಉಂಟಲ್ಲ, ನಿಮಗೆ ಪತ್ರಿಕೆ ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೂ ವಿಷಯ ಎಲ್ಲ ಗೊತ್ತಿದೆ. ಬಟ್ ನಾ ವಿಚಾರ ಹೇಳುವುದಲ್ಲ, ನಮಗೆ ಈಗ ಏನಾಗಬೇಕು, ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಬೇಕಾದ್ರೆ ಜನಪ್ರತಿನಿಧಿಗಳಿರ್ಬೋದು, ಗುತ್ತಿಗೆದಾರಿರ್ಬೋದು, ನಾವೆಲ್ಲ ಒಂದೇ ಅಂದರೆ ಇಬ್ಬರು ಒಟ್ಟೊಟ್ಟಿಗೆ ಗಂಡ ಹೆಂಡತಿಯಾಗಿ ಅಥವಾ ಒಂದು ನಾಣ್ಯದ ಎರಡು ಮುಖದಾಗಿ ಒಟ್ಟೊಟ್ಟಿಗೆ ಹೋದರೆ ಮಾತ್ರ ಜಿಲ್ಲೆ ಅಭಿವೃದ್ಧಿ ಆಗ್ತದೆ. ನಮ್ಮ ಮೂಲ ಉದ್ದೇಶ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಬೇಕಾದಷ್ಟು ವ್ಯವಸ್ಥೆ, ರೋಡಿಗಿರ್ಬೋದು, ನಮ್ಮ ಬ್ರಿಡ್ಜಸ್ ಇರ್ಬೋದು ಅಥವಾ ನೀರಾವರಿ ಇರ್ಬೋದು, ಬೇರೆ ಬೇರೆ ಕೆಲಸ ಮಾಡಲಿಕ್ಕೆ ದುಡ್ಡು ಬರಬೇಕು, ಬಂದದ್ದು ಸರಿಯಾಗಿ ಉಪಯೋಗ ಆಗಬೇಕು. ಇದು ತಿಕ್ಕಾಟ ನಡೀತಾ ಇದ್ದರೆ ಈ ಅಭಿವೃದ್ಧಿ ಆಗುವುದಿಲ್ಲ, ಅಭಿವೃದ್ಧಿ ಆಗಬೇಕಾದ ನಮ್ಮ ಉದ್ದೇಶ. ಹಾಗಂತೇಳಿ ತಾವು ಮೊನ್ನೆ ನೋಡಿದ್ರಿ, ನಮ್ಮ ನಿತ್ಯಾನಂದ ಒಳಕಾಡುವವರು ಅಲ್ಲಿ ರೈಲ್ವೆ ಬ್ರಿಡ್ಜ್ ಹತ್ರ ಅವ್ರದ್ದು ಇದು ಮಾಡಿದ್ರು, ಪ್ರತಿಭಟನೆ ಮಾಡೋದು. ಖಂಡಿತ ಇದು ಸರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಬೇಕು. ಇಷ್ಟು ದೊಡ್ಡ ರಸ್ತೆಯಲ್ಲಿ ಮಣಿಪಾಲದಂಥ ಯೂನಿವರ್ಸಿಟಿ ಇರುವಾಗ ಆಗಲಿಲ್ಲ ಅಂದರೆ ಅದಕ್ಕೇನು ಕೆಲವೆಲ್ಲ ತಾಂತ್ರಿಕ ತೊಂದರೆಗಳಿವೆ, ಅದನ್ನು ಸರಿಪಾಡಿ ಮಾಡಿಕೊಂಡು ಅದನ್ನು ಮಾಡಿಕೊಡೋದು ಸಹ ಇಲಾಖೆಯದು ಮತ್ತು ಜನಪ್ರತಿನಿಧಿಗಳ ಜವಾಬ್ದಾರಿ. ಅದನ್ನು ಮಾಡಬೇಕಂತೇಳಿ ಸಹ ನಾವು ಈ ಮೂಲಕ ಆಗ್ರಹಿಸ್ತೇವೆ. ಹಾಗಂತೇಳಿ ಯಾರು ಮಾಡಿದ್ದರೂ ಸರಿ ಅಂತೇಳಿ ನಾವು ಯಾರಿಗೂ ಯಾರ ಬಗ್ಗೆ ಸಹ ಸ್ಪಷ್ಟನೆ ಕೊಡುವುದಲ್ಲ. ಬಟ್ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಈಗ ಗುತ್ತಿಗೆ ನೊಂದ ಗುತ್ತಿಗೆದಾರಿದ್ದಾರೆ, ಈಗ ನಾವೆಲ್ಲ ಒಂದು 10-25 ವರ್ಷದ ವರ್ಕ್ ಮಾಡ್ತಿದ್ದೇವೆ, ಈಗೀಗ ಹೊಸದಾಗಿ ಬಂದ ಕೆಲವು ಜನ ಕ್ವಾಲಿಫೈಡ್ ಆಗಿ ಬರ್ತಾ ಇದ್ದಾರೆ, ಕೆಲವರು ಹೀಗೆ ತಂದೆ ಪ್ರೊಫೆಷನ್ ಕಂಟಿನ್ಯೂ ಮಾಡ್ತಿದ್ದಾರೆ, ಅವರಿಗೆಲ್ಲ ಪಾಪ ಪೇಮೆಂಟ್ ಇಲ್ಲದೆ ಅವರು ತೊಳಲಾಡ್ತಿದ್ದಾರೆ ಈ ಒಂದು ತಿಕ್ಕಾಟದಿಂದ. ಇದು ಆಗಬಾರ್ದು. ನಮ್ಮ ಜಿಲ್ಲೆಯ ಕೆಲಸ ಈಗ ಆಯಿತು, ಈಗ ಮಳೆಗಾಲ ಬಿಟ್ಟಿತ್ತು, ಈಗ ಎಲ್ಲ ರಸ್ತೆಗಳು ಎಲ್ಲ ತುಂಬ ಡ್ಯಾಮೇಜ್ ಆಗಿದೆ ಡ್ಯೂ ಟು ದ ಹೆವಿ ರೈನ್. ನಮ್ಮ ಇಲ್ಲಿ ಅಂತೂ ಬರುವ ಮಳೆ ನಮ್ಮ ಇಲ್ಲಿ ಇದಕ್ಕಿಂತ ಜಾಸ್ತಿ ಮಳೆ ಬರ್ತದೆ, ರಸ್ತೆ ಎಲ್ಲ ಹಾಳಾಗಿದೆ, ಈಗ ಇಮಿಡಿಯೇಟ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಹೀಗೆ ಗುತ್ತಿಗೆದಾರ ಆರೋಪ ಮಾಡ್ತಿರೋದೆ ಸರ್ಕಾರದಿಂದ ಸ್ಪಂದನೆ ಇಲ್ಲ ಇದ್ದರೆ ಇದು ಹಾಗೆ ಇದರಲ್ಲಿ ತೊಂದರೆ ಅನುಭವಿಸಿದ್ದಾರೆ ಅಲ್ಟಿಮೇಟ್ ಆಗಿ ಜನರು.
ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಉದ್ದೇಶ. ಹಾಗಂತೇಳಿ ನಮ್ಮ ಸೈಡಿಂದ ನಾವು ಯಾರಿಗೆ ಅಲ್ಲಿ ಹೇಳಿಕ್ಕಾಗತ್ತೆ, ಇಲ್ಲ ಮಾರ ಇದು ನಾವು ಕಮಿಷನ್ ಕೊಡೋದಲ್ಲ, ನಾವು ಇಲ್ಲಿ ಪಾರದರ್ಶಕ ಟೆಂಡರ್ ಹಾಕಿದ್ದೇವೆ, ಇದು ಕೆಲಸ ಮಾಡ್ತೀವಿ, ನಮ್ಮಲ್ಲಿ ಏನಾದರೂ ಎಷ್ಟು ಜನ ಹೇಳಿಕ್ಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಮೂಲಕ ಅದನ್ನು ತಿಳಿಸುವ, ನೀವು ಸಮಾಜದ ಯಾವುದೇ ಒಂದು ತೊಡಕು ಬಂದಾಗ, ತೊಂದರೆ ಬಂದಾಗ ಅದನ್ನು ಎಚ್ಚರಿಸಲಿಕ್ಕೆ ಅಥವಾ ಹೇಳಿಕ್ಕಿರುವವರು, ಹಾಗೆ ನಿಮ್ಮ ಮೂಲಕ ಇದನ್ನು ಸ್ಪಷ್ಟವಾಗಿ ಹೇಳಬೇಕೆಂದು ನಮ್ಮ ಉದ್ದೇಶ. ಸರಿ, ಹಾಂ ಹೇಳಿ ಹೇಳಿ ಸರ್, ಹೇಳಿ ಹಾಂ ಹೇಳಿ ಸರ್. ನೋಡಿ ನಾನು ಇಲ್ಲಿ ರಾಜಕೀಯ, ಸರಿ ಸರಿ, ನೋಡಿ ನಾನು ಒಬ್ಬ ರಾಜಕೀಯ ಪಕ್ಷದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿಲ್ಲ, ನಾನು ಪ್ರೊಫೆಷನಲ್ಲಿ ಒಬ್ಬ ಗುತ್ತಿಗೆದಾರನಾಗಿದ್ದೇನೆ, ವ್ಯವಹಾರ ಮಾಡ್ತಾ ಇದ್ದೇನೆ. ವ್ಯವಹಾರ ಮಾಡುವಾಗ ವ್ಯವಹಾರ ನಮ್ಮ ಬಂಧುಗಳೆಲ್ಲ ಸೇರಿ ವ್ಯವಹಾರ ಮಾಡೋ, ನಾವು ಆ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಹಾಗಾಗಿ ನಾನು ಈ ಬಗ್ಗೆ ನನ್ನ ಏನು ನಿಲುವಿದೆ ಅದನ್ನು ಸ್ಪಷ್ಟಪಡಿಸಲಿಕ್ಕೆ ಬಂದಿದ್ದೇನೆ. ಉಡುಪಿ ಜಿಲ್ಲೆಯ ಎಷ್ಟು ಗುತ್ತಿಗೆದಾರರಿಗೆ ಎಷ್ಟು ಸರ್ಕಾರದಿಂದ ಬರಬೇಕು ಬಾಕಿ? ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿದೆ. ನಮಗೆ ಮೇಯ್ನ್ ಆಗಿ ನಮ್ಮ ಪಿ ಡಬ್ಲ್ಯೂಲ್ಲಿ, ಪಿ ಡಬ್ಲ್ಯೂ ಸುಮಾರು ಒಂದು ಒಂದು 100 ಕೋಟಿ ರೂಪಾಯಿ ಬರಲಿಕ್ಕೆ ಬಾಕಿ ಇದೆ. ಜಿಲ್ಲೆ ಜಿಲ್ಲೆ ಒಂದು ಜಿಲ್ಲೆಯಲ್ಲಿ ಅಲ್ಲ, ಈ ಇಶ್ಯೂಯಿಂದ ಹೋಲ್ಡ್ ಆಗಿದೆ ಅಂತ ಹೇಳುದಿಲ್ಲ, ಬಟ್ ಅದನ್ನು ಆದಷ್ಟು ಶೀಘ್ರ ಬರಬೇಕಂತ ನಮ್ಮ ಒಂದು ಉದ್ದೇಶ. ಇದು ರಾಜ್ಯಾದ್ಯಂತ ಬರ್ತಾ ಇಲ್ಲ, ಅಲ್ಲಿ ನಮ್ಗೆ ಹಾಗೆ ಅನಿಸ್ತಾ ಇದೆ. ಯಾಕಂದ್ರೆ ಒಂದಿನ ಜನಪ್ರತಿನಿಧಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದಿನ ಇನ್ನೊಬ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ಇದು ಹೀಗೆ ರಬ್ಬಿಂಗ್ ಆಗ್ತದೆ. ಇದು ರಬ್ಬಿಂಗ್ ಆಗಬಾರ್ದು. ಇದರಿಂದ ಲಾಸ್ಟ್ಗೆ ಅಲ್ಟಿಮೇಟ್ ಸಫರರ್ ಯಾರಂದ್ರೆ ಜನರು, ಯಾರದೇ ಏನೇ ಇರಲಿ ಜನರಿಗೆ ತೊಂದರೆ ಆಗಬಾರ್ದು, ಅದು ಸುಲಲಿತವಾಗಿ ನಡಿಬೇಕಂತ ನಾವು ಹೇಳೋದು. ಮತ್ತೆ ನಾವು ನೋಡಿ, ನಾವು ಈಗ ವರ್ಕ್ ಮಾಡ್ತಿದ್ದೇವೆ, ಈಗ ಸ್ಟಾರ್ಟ್ ಆಯಿತು ಕೆಲಸ ಮಾಡುವಾಗ, ನೀವು 40% ಕೊಟ್ಟಿದ್ದು ಕೆಲಸ ಹೇಗೆ ಮಾಡ್ತೀರಾ ಕೇಳ್ತಾರೆ. ನಾವು ಏನು ಸ್ಪಷ್ಟನೆ ಕೊಡೋದು? ಹಾಗೆ ನಾವು ಅದನ್ನು ಹೌದು ಅಂತ ಒಪ್ಕೊಳ್ಳೋದಾ? ನಮ್ಮ ಜಿಲ್ಲೆಯ ಮಟ್ಟಿಗೆ ನಾವು ಇಲ್ಲ ಅಂತ ಹೇಳ್ತೇವೆ, ಬೇರೆ ಮಟ್ಟಿಗೆ ನಾವು ಯಾರದ್ದು ನಾವು ಹೇಳಿ ಹೇಳಲಿಕ್ಕೆ ಹೋಗೋದಿಲ್ಲ. ನೀರಾವರಿ ಇಲಾಖೆಯಲ್ಲೂ ಇರ್ಬೋದು, ಮತ್ತೆ ಪೋರ್ಟೆಡ್ ಫಿಷರೀಸಲ್ಲೂ ಇರ್ಬೋದು, ಬಟ್ ನಾವು ಹೇಳೋದು ಪಿ ಡಬ್ಲ್ಯೂಲ್ಲಿ. ಯಾಕಂದರೆ ಜನರಿಗೆ ನೇರವಾಗಿ ಕನೆಕ್ಟ್ ಇರೋದು ಪಿ ಡಬ್ಲ್ಯೂ ಇಲಾಖೆ, ಅಲ್ಲಿಯ ರೋಡ್ ಇರ್ಬೋದು ಅಥವಾ ಬ್ರಿಡ್ಜಸ್ ಇರ್ಬೋದು, ಇದೆಲ್ಲ ಕನೆಕ್ಟ್ ಇರೋದು ಪಿ ಡಬ್ಲ್ಯೂ. ಅಲ್ಲಿ ಸರಿ ಇದ್ದರೆ ಎಲ್ಲ ಸರಿಯಾಗಿ ಹೋಗ್ತಾ ಇರ್ತದೆ ಅಂತ ನಮ್ಮ ಅಭಿಪ್ರಾಯ. ಅಂದರೆ ಡ್ಯೂಸ್ ಅಂತೇಳಿ ಅಲ್ಲ, ಈಗ ನೋಡಿ ನೀವೇ ನೋಡ್ತಿದ್ದೀರಿ ಮಾಧ್ಯಮದ ಮೂಲಕ ಹೀಗೆ ನಡೀತಾ ಉಂಟ ಅಂತ. ಅದರಿಂದ ಗುತ್ತಿಗೆದ ಪೇಮೆಂಟ್ ಇಶ್ಯೂ ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಇದು ಆಗಬೇಕು ನಮ್ಮ ಜಿಲ್ಲೆ ಮಟ್ಟಿಗೆ. ಅದೀಗ ನಾವು ನಮ್ಮ ಜಿಲ್ಲೆದು ನಮ್ಮಲ್ಲಿ ಗ್ರ್ಯಾಂಟ್ ಬರ್ತದೆ, ನಾವು ಟೆಂಡರ್ ತಗೊಳ್ತೇವೆ, ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ದೇವೆ. ಅಲ್ಲಿಗೆ ನಮಗೆ ದುಡ್ಡು ಬರಬೇಕು, ಅವ್ರಿಗೆ ಪೇಮೆಂಟ್ ಆಗಬೇಕು, ಎಲ್ಲರೂ ಗುತ್ತಿಗೆದಾರರು ನೆಮ್ಮದಿಯಾಗಿ ಇಮಿಡಿಯೇಟ್ ಕೆಲಸ ಮಾಡಿಕೊಳ್ಬೇಕು, ಜನರಿಗೆ ತೊಂದರೆ ಆಗಿದ್ದಾಗ ನಡಿಬೇಕಂತ ನಾವು ಹೇಳೋದು. ಸರ್ಕಾರ ಹೆದರ್ತಿದೆಯಾ ಅಂತೇಳಿ ಈ ಆರೋಪಕ್ಕೆ? ಅದು ಏನೋ ಗೊತ್ತಿಲ್ಲ, ಜನಪ್ರತಿನಿಧಿ ಕೇಳಬೇಕು ತಾವು, ಆ ಬಗ್ಗೆ ನಮಗೆ ಅಷ್ಟು ಸ್ಪಷ್ಟ ಮಾಹಿತಿ ಇಲ್ಲ. ಗೊತ್ತಿಲ್ಲ, ಏನೇ ಇರ್ಬೋದು ನಮ್ಮ ಪೇಮೆಂಟ್ ಬರಬೇಕಂತ ಮತ್ತಾಯ. ಅದು ಯಾವ ಇಶ್ಯೂಗೆ ಮಾಡ್ತಿದ್ದಾರಾ, ಅದು ಯಾವನ್ನ ಮಾಡ್ತಿದ್ದಾರಾ ನಮ್ಗೆ ಗೊತ್ತಿಲ್ಲ. ಬಟ್ ನಮಗೆ ದುಡ್ಡು ಆದಷ್ಟು ಬೇಗ ಗುತ್ತಿಗೆದಾರರಿಗೆ ಪೇಮೆಂಟ್ ಆಗಬೇಕು, ಕೆಲಸ ಮಾಡಬೇಕು. ಯಾಕಂದರೆ ಅದನ್ನೇ ನಂಬಿ ಅವ್ರದ್ದು ಬೇರೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿರ್ತಾರೆ, ಅವ್ರಿಗೆ ಸಹ ಅದಕ್ಕಾದ ಮೆಷಿನ್ ಇರ್ತದೆ, ಜನ ಇರ್ತದೆ, ಅವರು ನಂಬಿಕೊಂಡಿರುವ ಎಷ್ಟೋ ಕುಟುಂಬಗಳಿವೆ, ಈಗ ಅವ್ರಿಗೆ ತೊಂದರೆ ಆಗ್ತದೆ. ಇದು ಡಿಲೇ ಆದ ಕೂಡಲೇ ಎಲ್ಲವೂ ಡಿಲೇ ಆಗ್ತದೆ, ಅದು ಆಗಬಾರ್ದು. ಅದನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು. ಅದು ಆಗಂತೇಳಿ ನಾವು ಎಣಿಸೋದು ಈಗ ನಮ್ಗೆ ಗೊತ್ತಿಲ್ಲ, ಇರಬಹುದು ಅಂತ ನಮ್ಮ ಅನಿಸಿಕೆ. ಹಾಗೇನು ಕೇಳ್ತಾ ಇಲ್ಲ, ಅಲ್ಲ ನಾವು ಹೇಳಿದ್ದೇವೆ ನಮ್ಮ ಜಿಲ್ಲೆ ಮಟ್ಟ ನಾವು ಸ್ಪಷ್ಟನೆ ಕೊಡ್ತಿದ್ದೇವೆ ನಿಮಗೆ ಇಲ್ಲಿ. ಅಲ್ಲ ಅದನ್ನು ಬಿಡುಗಡೆ ಮಾಡ್ಲಿಕ್ಕೆ ಅಂತೇಳಿ ಏನು ಕೇಳ್ತಾ ಇಲ್ಲ. ಹಾಗೆಂತ ನಮ್ಗೆ ಎಂತ ಗೊತ್ತಾದಾಗಿಲ್ಲ, ಬಟ್ ಪೇಮೆಂಟ್ ಬರ್ತಾರೆ, ಪೇಮೆಂಟ್ ಬರ್ಬೇಕಂತ ನಮ್ಮ ಒಂದು ಒತ್ತಾಯ, ಆದಷ್ಟು ಬೇಗ ಕೊಡುವ ಹಾಗೆ ಮಾಡ್ಬೇಕಂತೇಳಿ. ಅಲ್ಲಲ್ಲ, ನಾವು ಗುತ್ತಿಗೆದಾರದ 200 ಜನ ಇದ್ದೇವೆ. ನಾವೀಗ ನಾವು ವೈಯಕ್ತಿಕವಾಗಿ ನಮ್ಮ ವಿಷಯವನ್ನು ಹೇಳುದು, ಯಾಕೆ ನಾವು ಕೆಲಸ ಮಾಡುವಲ್ಲಿ ನಮಗೆ ಬಂದು ತೊಡಕಿಗೆ ನಾವು ನಿಮ್ಮ ಹತ್ರ ಕರೆದು ಹೇಳಿದ್ದು, ಆದ್ರೆ ನಮಗೆ ಕೊಟ್ಟಿದ್ದೇವೆ, ಕೊಟ್ಟಿದ್ದಾರೆ, ಎಲ್ಲ ಜನ ಬಂದಿದ್ದಾರೆ, ಕೆಲವು ಜನ ಇದ್ದಾರೆ, ಅವರು ಮಾಧ್ಯಮದ ಎದುರು ಬಂದು ಹೇಳುವ ಶಕ್ತರು ಇರುವುದಿಲ್ಲ. ನಾವು ಯಾಕೆ ಹೇಳಬೇಕು, ನಮಗೆ ಯಾಕೆ ಬೇಜಾರು ಅಂತ? ನಾವು ಯಾರ ವಿರುದ್ಧವಲ್ಲ, ನಮಗೆ ನೋಡಿ ನಮ್ಮ ಇಲ್ಲಿ ರಾಜಕಾರಣಿಗಳು, ನಾವು 25 ವರ್ಷದಿಂದ ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ಪ್ರತಿನಿಧಿ ಎಲ್ಲವರು ನೋಡ್ತಾ ಬಂದಿದ್ದೇವೆ, ಯಾರು ಇಲ್ಲಿ ಅಂತ ಕಮಿಷನ್ ದಂಧೆಯಿಂದಾಗಿ ನಮ್ಮ ಜಿಲ್ಲೆಯಲ್ಲಿ ಅಂತ ಯಾರು ಹಾಳು ಮಾಡಲಿಲ್ಲ. ಹೌದು ತಂಡ ಬಂದು ಅಲ್ಲ, ನಾವೀಗ ನಿಮ್ಗೆ ಹೋರಾಟ ಹೇಳಿದ್ದು, ನಾವು ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳಿದಲ್ಲ ನಿಮ್ಮ ಹತ್ರ ಹೇಳಿದ್ದು. ನಾವು ನಮ್ಮ ಉಡುಪಿ ಜಿಲ್ಲೆಯ ಗುತ್ತಿಗೆದಾರರಿಗೆ ಅವರಿಗೊಂದು ನ್ಯಾಯ ಸಿಗಬೇಕು, ಸೊ ನಮ್ಮ ಅವರು ಪೇಮೆಂಟ್ ಆಗಬೇಕು ಬೇಗ,
ಮತ್ತೆ ನಾವು ಕೆಲಸ ಮಾಡುವ ನಾವು ಮುಜುಗರ ಒಳಗಾಗ್ತಿದ್ದೀವಿ. ಈಗ ನಾವು ಕೆಲಸ ಮಾಡ್ಲಿಕ್ಕೆ ಹೋಗ್ತೇವಲ್ಲ ಸೈಟಿಗೆ, ನೀವು ಉದೇಶ ಇಟ್ಟರೆ ನೀವು 40% ಕೊಟ್ಟು ಕೆಲಸ ತಗೊಂಡಿದ್ದೀರಾ ಕೇಳ್ತಾರೆ. ನಾನು ಏನು ಹೇಳು, 40% ಕೊಟ್ಟು ಕೆಲಸ ತಗೊಂಡು ಮಾಡ್ತಿದ್ದೆ ಅಂತ ಹೇಳುದಾ? ಅಲ್ಲ, ಕೊಟ್ಟಿದ್ದೀರ? ಕೊಡಲಿಲ್ಲ, ನಾವು ನಮ್ಮಷ್ಟೇ ಕೆಲಸ ಮಾಡ್ತಿದ್ದೇವೆ. ಅಲ್ಲ ಸರ್, ಈಗ ಪಿಡಬ್ಲ್ಯೂಡಿಯಲ್ಲಿ 100 crore ಬಾಕಿ ಇದೆ, ಇನ್ನು ಬೇರೆ ಬೇರೆ ಇಲಾಖೆ ನಾನು ನಿಮ್ಗೆ ಹೇಳಿದೆ ಅಲ್ಲ, ಅದು ಹಾಗೆ ಪೋರ್ಟಲ್ ವಿಷಯ ವರ ಇದೆ, ಪರ ನೀರಾವರಿ ನಿಗಮ ಇದೆ, ನೀರಾವರಿ ನಿಗಮದಲ್ಲಿ ತುಂಬ ಇರ್ಬೋದು ಸರ್, ಅದ್ರ ಬಗ್ಗೆ ನಮಗೆ ಸ್ಪಷ್ಟ ಮಾಹಿತಿ ಇಲ್ಲ. ಎಷ್ಟು ಅಂತ? 500 crore ಇರ್ಬೋದು. ನಾವು ಹಾಗೇನು ಹೇಳುದು, ನಾವು ನಮ್ಮ ವಿಷಯವನ್ನು ಹೇಳುದು, ನಿಮ್ಮ ಹತ್ರ ಅದು ಅವರವರ ಇಷ್ಟ, ನಾವು ಅದನ್ನ ಹೇಗೆ ಅಲ್ಲ, ಆಗ ಸಹ ಬಾಕಿ ಇರ್ತಿತ್ತು, ಬಟ್ ಬರ್ತಾ ಇತ್ತು, ಈಗ ಸ್ವಲ್ಪ ಸ್ಟ್ರಕ್ ಆಗಿದೆ. ಈಗ ಹೇಗಂತ ಹೇಳುದು, ನೀವು ಅಲ್ಲ ಸರ್, ನಾವು ಹೇಳಿದಂತ ನಮ್ಮ ಉಡುಪಿ ಜಿಲ್ಲೆಯ ಮಟ್ಟಿಗೆ ನಾವು ಯಾವುದೇ ಜನಪ್ರತಿನಿಧಿಗಳಿರ್ಬೋದು, ಯಾರೇ ಇರ್ಬೋದು, ನಾವು ಯಾರ ಬಗ್ಗೆ ನಾವು ಅದನ್ನು ನಮಗೇನು ಅವ್ರು ಯಾವತ್ತು ಪೀಡನೆ ಮಾಡಿ ಇಲ್ಲಿ ಕೆಲಸ ಆಗಬೇಕಂತ ಮಾತ್ರ ಕೇಳ್ತಾರೆ ಜನಪ್ರತಿನಿಧಿಗಳು, ಕ್ವಾಲಿಟಿ ಕೆಲಸ ಬೇಕಂತ ಕೇಳ್ತಾರೆ. ಅದನ್ನು ಡೆಲಿವರಿ ಮಾಡಲಿಕ್ಕೆ ನಮ್ಮ ಏನು ಪ್ರಯತ್ನ ಇದೆ, ನಾವು ಅದನ್ನು ಮಾಡ್ತೇವೆ. ಅಲ್ಲ ನಾವು ಸರ್, ಬರ್ತ್ ಸರ್ಟಿಫಿಕೇಟ್ ಅಂದ್ರೆ ಅದು ನಿಮ್ಮ ಬೇರೆ ಡಿಪಾರ್ಟ್ಮೆಂಟ್ ಆಯ್ತು, ನಾವು ನಮ್ಮ ಗುತ್ತಿಗೆದಾರ ಸಂಬಂಧಪಟ್ಟ ಹಾಗೆ ಮಾತ್ರ ನಾವು ಮಾತಾಡ್ತೇವೆ. ಬಡವರಂದ್ರೆ ಯಾರು? ಅಲ್ಲ, ಸೇವೆ ಅಲ್ಲ, ನಾವು ನಮಗೆ ದುಡ್ಡು ಸಿಗ್ತದೆ, ನಮಗೆ ದುಡ್ಡು ಸಿಗ್ತದೆ. ನಾನು ಹೇಳುದಿಲ್ಲ, ನಾವು ಕೆಲಸ ನಮ್ಮ ಪ್ರೊಫೆಷನ್. ಈಗ ಅದರಲ್ಲಿ ನಿಮಗೆ ಡಿಕ್ಲೇರ್ಡ್ ಮಾರ್ಜಿನ್ ಅಂತಿದೆ, ಅದು ಸಿಗ್ತದೆ, ಒಂದ್ಸಲ ಹೆಚ್ಚು ಸಿಗ್ಬೋದು, ಸ್ವಲ್ಪ ಕಮ್ಮಿ ಸಿಗ್ಬೋದು ಹೇಳಿದ್ದು. ಅದು ಡಿಪೆಂಡ್ಸ್ ಅಪ್ ಆನ್ ದ ವರ್ಕ್, ಅದು ಎಲ್ರಿಗೂ ಗೊತ್ತಿದ್ದ ಸತ್ಯ. ನಮ್ಮ ಜಿಲ್ಲೆಯ ಮಟ್ಟಿಗೆ ನಾವು ಯಾರಿಗೂ ಕಮಿಷನ್ ಕೊಡುದಿಲ್ಲ. ಮತ್ತೆ ಅಲ್ಲಿದ್ದಾರಲ್ಲ, ಎಲ್ಲರ ಹೆಸರು ಹಾಕಿ ಸರ್, ಅವರೆಲ್ಲರೂ ಬಂದು ಸೈನ್ ಹಾಕಿ ಕೊಟ್ಟರು. ಇದು ಅಫಿಷಿಯಲ್ ಲೆಟರ್ ಎಲ್ಲರದ್ದು ಹಾಕಿ. ರಾಜೇಶ್ ಇಲ್ಲಿದ್ದಾರೆ ನೋಡಿ, ವರಿಷ್ಠರು.